ಹಾಯ್ ದೋಸ್ತರ ನಮಸ್ಕಾರ. ಇವತ್ತು ನಾನು ಇದು ಯಾವುದೋ ಒಂದು ಊರು ಐತಲ್ರಿ, ವಡಗೇರಿ ಗುಡ್ರು ತಾಲೂಕು ಅಲ್ರಿ, ಇಲ್ಕಲ್ ತಾಲೂಕು ಒಂದು ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಒಂದು ಫಾರ್ಮಿಂಗ್ ಬಂದಿನ ದೋಸ್ತರ ನಾನು. ಇವ್ರು ಯಾವ ರೀತಿ ಅಂದ್ರೆ ಇವರೊಂದು ಬಿಸ್ನೆಸ್ ಒಳಗದಾರ. ಈಗ ಭಾಳಷ್ಟು ಜನ ನನಗೆ ಫೋನ್ ಮಾಡ್ತಿರ್ತೀರಿ, ಸರ್ ನನ್ನ ದೊಡ್ಡ ಬಿಸ್ನೆಸ್ ಐತಿ, ಅದನ್ನು ಬಿಟ್ಟು ನಾನು ಈ ರೀತಿ ಸಾಕಾಣಿಕೆ ಮಾಡ್ಬೇಕಂತೇಳಿ. ದಯವಿಟ್ಟು ಆ ರೀತಿ ಮಾಡೋಕೆ ಹೋಗ್ಬೇಡ್ರಿ ದೋಸ್ತರ. ನಿಮ್ಮ ಮನೆ ಒಳಗೆ ಖಾಲಿ ಯಾರು ಇರ್ತಾರೆ ನೋಡಿರಿ, ಅಪ್ಪ ಆಗಿರ್ಬೋದು, ಅವ್ವ ಆಗಿರ್ಬೋದು, ತಮ್ಮ ಯಾರು ಖಾಲಿ ಇರ್ತಾರೆ ನೋಡಿರಿ, ಅವರಿಗೆ ಒಂದು ಈ ರೀತಿ ಬಿಸ್ನೆಸ್ ಮಾಡಿಕೊಡ್ರಿ. ಆ್ಯಕ್ಚುಲಿ ಒಂದು ಇದನ್ನು ಹೇಳ್ಬೇಕಂದ್ರೆ ಏನಂದ್ರೆ, ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಇವ್ರು ಕೆಲಸ ಮಾಡ್ತಿರ್ತಾರೆ, ಅವ್ರ ತಮ್ಮರು ಕುರಿ ಇರ್ತಾರಲ್ಲ, ಅವ್ರಿಗೊಂದು ಕೆಲಸ ಆಗಲಿ ಅಂತೇಳಿ ಈ ರೀತಿ ಒಂದು ಟಗರು ಸಾಕಾಣಿಕೆ ಮಾಡಿಕೊಟ್ಟಾರ. ಈ ರೀತಿ ಇವ್ರನ್ನ ಈ ರೀತಿ ಮಾಡಿರಿ ಅಂತ ಹೇಳ್ತೀನಿ. ನಿಮ್ಮ ಇದ್ದ ಒಂದು ಕೆಲಸನ ಕಳ್ಕೊಂಡು ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ನಾನು ಶುರು ಮಾಡಕತ್ತೀನಿ. ಇವ್ರ ಜೊತೆ ಮಾತಾಡೋನು, ಇವರೊಂದು ಅನುಭವನ ಕೇಳೋನು, ಯಾವ ರೀತಿ ಅವರ ಒಂದು 3 ವರ್ಷದ ಅನುಭವ ಹೆಂಗೈತೆ ಅಂತೇಳಿ. ಮತ್ತಿನ್ನು ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಪಟ್ನ ಲೈಕ್ ಮಾಡಿರಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊಡೋದೋಸ್ಕರ ಬರೀ ವಿಡಿಯೋ ಶುರು ಮಾಡೋಣ. ಅಣ್ಣ ನಮಸ್ಕಾರ ರೀ. ನಮಸ್ಕಾರ ಸರ್. ನಿಮ್ಮ ಪರಿಚಯ ಹೇಳ್ರಿ. ನಮ್ಮೂರು ವಡಗೇರಿ ಸರ್. ಹಾಂ. ನಮ್ಮ ತಾಲೂಕು ಇಲ್ಕಲ್ಲು, ಜಿಲ್ಲಾ ಬಾಗಲಕೋಟೆ, ವಡಗೇರಿ ಗ್ರಾಮ. ಹಾಂ ಸರ್. ಸರ್ ನೀವು ಈ ಟಗರು ಮರಿ ಬಿಸ್ನೆಸ್ನ ಎಷ್ಟು ವರ್ಷದಿಂದ ಮಾಡಕತ್ತೀರಿ? ಇದು 2.5 3 ವರ್ಷ ಆಯ್ತು ಸರ್. 2.5 3 ವರ್ಷ. ಎಷ್ಟು ಬ್ಯಾಚ್ ತೆಗೆದ್ರಿ ಈಗ? 3 ಬ್ಯಾಚ್ ಆಯ್ತು ಸರ್. ಇದು 3 ಬ್ಯಾಚ್ ತೆಗೆದ್ರಿ. ಹಾಂ ಸರ್. ಈಗ ನೀವು ಮೊದಲು ಏನು ಕೆಲಸ ಮಾಡಿ? ನಾವು ಮೊದಲು ಎಜುಕೇಷನ್ ಸರ್. ಎಜುಕೇಷನ್ ಏನು ಮುಗಿದು? ನಮ್ಮದು ಡಿಗ್ರಿ ಮುಗಿದೈತೆ ಸರ್. ಡಿಗ್ರಿ ಮುಗಿದು. ಹಾಂ ಸರ್. ಈಗ ಇದನ್ನು ನೀವು ಅದು ಮುಗಿಸ್ಕಟ್ಟ ಇದನ್ನ ಯಾಕೆ ಮಾಡಿದ್ರಿ? ಇದನ್ನು ಮಾಡ್ತೀನಿ ಅಂತೇಳಿ ಏನೋ ಒಂದು ಬಿಸ್ನೆಸ್ ಪರ್ಪಸ್ಗೆ ಅಂತ ಮಾಡ್ತಾಯಿದ್ದೀವಿ ಸರ್. ಒಂದು ಬಿಸ್ನೆಸ್ ಪರ್ಪಸ್ ಮಾಡಿರಿ. ಇದು ಟಗರು ಮರಿ ಅಷ್ಟೋ ಸಾಕಾಣಿಕೆ ಮಾಡಕತ್ತೀರ ಅಥವಾ ಬೇರೆ ಹೊಲ್ಲಾಗ ಏನಾರು ಮಾಡ್ತೀರಿ? ಇಲ್ಲ ಸರ್, ಜಮೀನು ಐತಿ, ಜಮೀನ್ದಾಗ ಕೆಲಸ ಮಾಡ್ಕೋತಾನೆ ಇದನ್ನು ಮಾಡ್ತಾಯಿದ್ವಿ. ಈಗ ಜಾಸ್ತಿ ನಿಮ್ಗೆ ಒಳ್ಳೆ ಬಿಸ್ನೆಸ್ ಅಂದರೆ ಜಮೀನು ಅಥವಾ ಟಗರು ಮರಿ? ಟಗರು ಮರಿ ಸರ್. ಟಗರು ಮರಿ ದೊಡ್ಡ ಬಿಸ್ನೆಸ್. ಹಾಂ ಸರ್. ಈಗ ಜಮೀನು ಒಳಗೆ ಹಾಕ್ತಿರಲ್ಲ, ಈಗ ಫುಡ್ ಗಿಟ್ಟೆಲ್ಲ ನಿಮ್ಮ ಜಮೀನು ಒಳಗೆ ಬೆಳ್ಕೊಂತೀರೋ ಅಥವಾ ಹೊರಗಿನ ತೊಗೊಂಬರ್ತೀರೋ? ಒಂದು 50% ಹೊರಗಡೆ ಕೊಂಡ್ಕೊತೀನಿ, ಒಂದು 50% ನಮ್ಮ ಹೊಲ್ದಾಗ ತೊಗೊತೀವಿ ಸರ್. ನೀವು ಫಸ್ಟ್ ಟೈಮ್ ಇದನ್ನ ಏನು ಮಾಡಿದ್ರಿ ನೋಡ್ರಿ, ಹಾಂ ಸರ್, ಅವಾಗ ಶೆಡ್ನ ಯಾವ ರೀತಿ ಐಡಿಯಾ ಹಾಕೊಂಡ್ರಿ? ಈಗ ಶೆಡ್ಡಿಗೆ ಎಷ್ಟು ಖರ್ಚು ಮಾಡಿದ್ರಿ ಅಂತ? ಈ ಶೆಡ್ಡಿಗೆ 270 ರಿಂದ 280 ಮುಟ್ಟಿದೆ ಸರ್. ಅವಾಗ 270 ರಿಂದ 280. 3 ವರ್ಷದಿಂದ. 3 ವರ್ಷದಿಂದ. ಹಾಂ ಸರ್. ಹಾಂ. ಅಂದ್ರೆ ಈ ಶೆಡ್ ಒಳಗೆ ನೆಲದೊಳಗೆ ಮಾಡಿರಲ್ಲ, ಇದ್ರ ನಿಮ್ಗೆ ಹೆಂಗೆ ಅನ್ಸುತ್ತೆ? ನೆಲದೊಳಗೆ ಮಾಡಿರಲ್ಲ ಏನು ಪ್ರಾಬ್ಲಮ್ ಅನ್ಸುತ್ತೆ? ಇಲ್ಲ ಬರೋಬ್ಬರಿ ಹಿಂಗೆ ಇರಲಿಲ್ಲ ಅನ್ಸುತ್ತೆ? ಹಿಂಗೆ ಇದ್ದಿದ್ದ ಬರೋಬ್ಬರಿ ಸರ್. ಹಿಂಗೆ ಇದ್ದಿದ್ದು. ಹಾಂ ಸರ್. ಕ್ಲೀನ್ ಮಾಡ್ಕೊತ ಇರ್ತೀವಲ್ಲ, ಕ್ಲೀನ್ ಮಾಡ್ಕೊಂತ ಇರ್ತೀವಿ. ಹಾಂ. ಈಗ ಫಸ್ಟ್ ಟೈಮ್ ನೀವೇನು ಮರಿ ಹಾಕಿದ್ರಿ ನೋಡ್ರಿ, ಹಾಂ ಸರ್, ಅವಾಗ ಫಸ್ಟ್ನೇ ತೊಗೊಂಡಾದ್ಮೇಲೆ ಅವಾಗ ಎಷ್ಟಕ್ಕೊಂದು ಹಾಕೊಂಡಿರಿ? 3 ವರ್ಷದಿಂದ ಅವಾಗ ಒಂದು 5,000 ಒಂದು ಹಾಕಿದ್ವಿ ಸರ್. 5,000 ಒಂದು ಹಾಕಿದ್ರಿ. 2ನೇ ವರ್ಷಕ್ಕೆ ಎಷ್ಟು ಹಾಕಿದ್ರಿ? ಎಷ್ಟು ಅಮೌಂಟ್ ಕೊಟ್ಟು? ಅವಾಗ 6,000 ಒಂದು 23 ಮರಿ ಹಾಕಿದ್ವಿ ಸರ್. 23 ಹಾಕಿದ್ರಿ. ಹಾಂ. ಅಂದ್ರೆ ಮೊದಲಿಕ್ಕಿಂತ ಈಗ ಹೆಂಗೆ ಮರಿ ಜಾಸ್ತಿ ಆಗೈತೆ ಅನ್ಸುತ್ತೆ ನೀವು? ಜಾಸ್ತಿ ಆಗೈತೆ ಸರ್. ಭಾಳ ರೇಟ್ ಜಾಸ್ತಿ ಆಗೈತೆ. ಹಾಂ, ಜಾಸ್ತಿ. ಹಾಂ ಹಾಂ ಹಾಂ. ಅಂದ್ರೆ ಅವಾಗ ನಿಮ್ಗೆ ಲಾಭ ಹೆಂಗೆ ಅನಿಸ್ತೀರಿ 3 ವರ್ಷದಿಂದ? ಅವಾಗ ಲಾಭ ಪರವಾಗಿಲ್ಲ ಸರ್. ಹೊರಗಡೆ ಹೋಗಿ ದುಡಿದಕ್ಕಿನ ಇಲ್ಲೇ ದುಡಿದ್ರೂ ಮಾಡ್ಬೋದು. ಒಂದು ಎಷ್ಟು ಮರಿ ಹಾಕಿದ್ರಿ ಅವು ಫಸ್ಟ್ನೇ ಸರಿ 20 ಹಾಕಿದ್ದು ಸರ್. 20 ಮರಿ ಹಾಕಿದ್ರಿ. ಹಾಂ. 20 ಮರಿ ಒಳಗೆ ಒಬ್ಬನ ಪಗಾರ ನೀವು ತೆಗಿಬೋದು ಸರ್. ಅಂದರೆ ತಿಂಗಳಿಗೆ ಎಷ್ಟು ಇಡದಂಗೆ ಆಗುತ್ತೆ? ಒಂದು 6 ತಿಂಗಳು ಸಾಕಿದ್ರೆ? ಒಂದು 6 ತಿಂಗಳು ಸಾಕಿದ್ರೆ ತಿಂಗಳಿಗೆ ಒಂದು 18 ರಿಂದ 20 ಸಾವಿರ ರೂಪಾಯಿ ಉಳಿಸ್ಬೋದು. ಒಂದು 30 ಮರಿ ಹಾಕಿದ್ರೆ ಒಬ್ಬ ಮನುಷ್ಯನ ಪಗಾರ ತಗೋಬೋದು, ಪೇಮೆಂಟ್ ತೆಗಿಬೋದು. ಹಾಂ ಹಾಂ. ಈಗ ಹೊಲ್ದಾಗ ಏನೆಲ್ಲ ಬೆಳಿತೀವಿ ಸರ್ ನೀವು? ಹೊಲ್ದಾಗ ಗೋಂಜಾಳ ಬೆಳ್ಕೊತೀವಿ, ಸಜ್ಜಿ ಬೆಳಿತೀವಿ, ಶೇಂಗಾ ಒಟ್ಟು. ಈಗ ನಿಮ್ಮ ಟಗರು ಮರಿಗಂತ ಏನೇನು ಇಟ್ಕೊತೀರಿ? ಅದಾಗ ಟಗರು ಮರಿಗಂತ ಗೋಂಜಾಳ, ಸಜ್ಜಿ ನೀವು ಇಟ್ಕೊಂಡು ಹೊಲ್ದಂದ ಇಟ್ಕೊಂಡ್ಬಿಡ್ತೀವಿ ಸರ್. ಹಾಂ ಹಾಂ ಹಾಂ. ಈ 2ನೇ ಬ್ಯಾಚ್ ಹಾಕಿದ್ರಲ್ಲ ಸರ್, ಅದರಲ್ಲಿ ಒಳ್ಳೇದು ಅನಿಸ್ತಾ ನಿಮ್ಗೆ? 1ನೇ ಬ್ಯಾಚ್ನಲ್ಲಿ ಒಳ್ಳೇದು ಅನಿಸ್ತದೆ ಲಾಭ? 1ನೇ ಬ್ಯಾಚ್ಗಿನ 2ನೇ ಬ್ಯಾಚ್ ಒಳ್ಳೇದು ಅನಿಸ್ತು. 2ನೇ ಬ್ಯಾಚ್ ಯಾಕಂದ್ರೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಯಿತು, ಮತ್ತು ಜಾಸ್ತಿನೂ ಹಾಕಿದ್ವಿ. ಜಾಸ್ತಿ ಹಾಕಿದ್ವಿ. ಈಗ ನೀವು ಒಂದು ಒಳ್ಳೆ ಕ್ವಶನ್, ಯಾಕಂದ್ರೆ ಈಗ ಕಡಿಮೆ ಹಾಕಿದ್ರೆ ಒಳ್ಳೇದು, ಜಾಸ್ತಿ ಹಾಕಿದ್ರೆ ಒಳ್ಳೇದು ನಿಮ್ಮ ಪ್ರಕಾರ? ಜಾಸ್ತಿ ಹಾಕಿದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದ್ರ ಹಿಂಗಿರ್ತೈತೆ. ಹಾಂ. ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಕಡಿಮೆ ಫುಡ್ ಗಿಡ್ ಹೋಗುತ್ತೆ. ಫಸ್ಟ್ ಎಷ್ಟು ಮರಿ ಹಾಕಿದ್ರಿ? ಫಸ್ಟ್ಗೆ 20 ಹಾಕಿದ್ವಿ. 20 ಹಾಕಿದ್ರಿ. ನೆಕ್ಸ್ಟ್ 25 ಹಾಕಿದ್ವಿ. ಈಗ ಈ ಸರಿ ಒಂದು 30 ಹಾಕಿದ್ವಿ. ಹಾಂ. ಸರ್, ಇವಾಗ ನಿಮ್ಮ ಟಗರು ಮರಿಗಳಿಗೆ ಫುಡ್ ಯಾವ ರೀತಿ ಹೊಲ ಮಾಡ್ಕೊಂಡು ಬೆಳಿಗ್ಗೆ ಟೈಮು ಸಜ್ಜಿ ಕುಚ್ಚು ಹಾಕ್ತೀವಿ, ಮಧ್ಯಾಹ್ನ ಸಾಯಂಕಾಲ ಟೈಮ್ ಒಂಚೂರು ಹೊಟ್ಟು ಹಾಕ್ತೀವಿ. 2 ಟೈಮು. 1 ಟೈಮ್ ಗೊಂಜಾಳ ಸಾಯಂಕಾಲ ಹಾಕ್ತೀವಿ. ರಾತ್ರಿ ಒಂಚೂರು ನೀರು ಹಾಕಿ ಕುಡಿಸಿ ಆಮೇಲೆ ಹೊಟ್ಟು ಹಾಕಿ ಬಿಟ್ಬಿಡ್ತೀವಿ. ಈಗ ಫಸ್ಟ್ ಮುಂಜಾನೆಗೆ ಎದ್ದು ಏನು ಕೆಲಸ ನಡೀತದೆ ಇಲ್ಲಿ ಟಗರು ಮರಿ ಫಾರ್ಮ್ ಒಳಗೆ? ಇದ್ರದ್ದೆಲ್ಲ ಕ್ಲೀನ್ ಮಾಡಿಕೊಂಡು, ಎಲ್ಲ ಕ್ಲೀನ್ ಮಾಡಿಕೊಂಡು, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಅವು ಕುಚ್ಚಿರೋ ಸಜ್ಜಿಗಳನ್ನ ಹಾಕೋದು ಸರ್. ಕುಚ್ಚಿರೋ ಸಜ್ಜಿನ ಹಾಕ್ಬಿಡ್ತೀವಿ ಸರ್. ಹಾಕಿ ಆದಮೇಲೆ ಎಷ್ಟು ಟೈಮ್ ಬಿಟ್ಟು ನೀರು ಕೊಡ್ತೀರಿ? ಆಮೇಲೆ ಹೊಟ್ಟೆ ಒಂದು 2-3 ತಾಸು ಬಿಟ್ಟು 2-3 ತಾಸು ಬಿಟ್ಟು ನೀರು ಹಾಕ್ತೀವಿ. ಆಮೇಲೆ ಹಂಗೆ ಹಿಂದೆನೇ ಹೊಟ್ಟು ಹಾಕ್ತೀವಿ. ಹಂಗೆ ಅದ ನೀರು ಮುಗಿಸಿದ ಕೂಡಲೇ ಹೊಟ್ಟು ಹಾಕ್ತೀವಿ. ಹೊಟ್ಟು ಹಾಕ್ತೀವಿ. ಸಾಕಾಗಿ ಹೊಟ್ಟು ಹಾಕ್ತೀವಿ. ಹಾಂ, ಹೊಟ್ಟು ಹಾಕ್ತೀವಿ. ಆಮೇಲೆ ನೆಕ್ಸ್ಟ್ ಸಂಜೆ ಮುಂದೆ ಗೊಂಜಾಳ ಹಾಕ್ತೀವಿ. ಅಂದ್ರೆ ಇದು ಫುಡ್ ಒಟ್ಟು 2 ಹೊತ್ತು. 2 ಹೊತ್ತು ಅಂದ್ರೆ 2 ಹೊತ್ತು ಕೈ ತಿಂಡಿ, 2 ಹೊತ್ತು ಇದು ಹೊಟ್ಟು ಹಾಕ್ತೀವಿ. ಅಷ್ಟೇ ಅಷ್ಟೇ ಸರ್.
ಈಗ ನೀವು ಸಜ್ಜಿನ ಯಾವ ರೀತಿ ಮಾಡ್ತೀವಿ ಕುಚ್ಚಾಗ್ತದೆ? ಸಜ್ಜಿನೇ ಡೈರೆಕ್ಟಾಗಿ ನೀರು ಕುದೀತಿರ್ತೈತಲ್ಲ ಅದ್ರಾಗೆ ಸಜ್ಜಿ ಹಾಕ್ಬಿಡ್ತೀವಿ. ಎಷ್ಟೊಂದು 2 ತಾಸು ಕುಚ್ಬೇಕಂದ್ರೆ? ಒಂದೂವರೆ ತಾಸು. ಈಗ ಕೆಲವೊಂದಿಷ್ಟು ಮಂದಿ ಡೈರೆಕ್ಟ್ ಹಾಕ್ತಿರ್ತಾರೆ ಸಜ್ಜಿ ಕಾಳನ್ನ. ಅದು ಮರಿ ಇಕ್ಕಿ ಕಾಳದೊಳಗೆ ಬಂದ್ಬಿಡ್ತೈತೆ ಅಂತ. ಅಂದ್ರೆ ಮರಿ ಕರಗೋದಿಲ್ಲ ಅದು? ಕರಗಲ್ಲ, ಡೈಜೆಷನ್ ಆಗಲ್ಲ ಅವಕ್ಕೆ. ಈಗ ನೀವು ಗೊಂಜಾಳ ಒಂದು ನೆನೆಗಿಟ್ಟು ಹಾಕ್ತೀರಿ ನೀರಾಗ. ಹಾಂ ಅದ್ರ ವಿಷಯ ಏನು? ಈಗ ಡೈರೆಕ್ಟ್ ಹಾಕಿದ್ರೆ ಏನಾದ್ರು? ಡೈರೆಕ್ಟ್ ಹಾಕಿದ್ರೆ ಒಂದೊಂದು ಮರಿ ತಿರುಗಿಸ್ಕೊಳ್ಳಲ್ಲ, ಅದು ವಾಪಸ್ ರಿಟರ್ನ್ ಬಂದ್ಬಿಡ್ತೈತಿ. ಒಂಚೂರು ಉಪ್ಪು ಹಾಕಿ ನೀರಾಗ ನೆನೆಯಿಟ್ಟು ತಿನ್ನಿಸಿದ್ರೆ ಅದು. ಎಷ್ಟು ಗಂಟೆ ನೆನೆಯಿಡ್ತೀರಿ ಸರ್? ಇವತ್ತು ಸಾಯಂಕಾಲ ಹಾಕಿರಿ ನಾಳೆ ನೆಕ್ಸ್ಟ್ ಸಾಯಂಕಾಲನೇ ಹಾಕೋದು. 24 hour ನೆನಿತೈತಿ. ಆಮೇಲೆ ಅದನ್ನ ಒಳ್ಳೆ ತಿಂತಾರೆ. ಓಕೆ ಸರ್. ಒಂದು ಟಗರಿಗೆ ಎಷ್ಟು ಕೊಡ್ಬೋದು ನೀವು? ಅಂದ್ರೆ ಎಷ್ಟು ಕೊಡ್ತೀರಿ ಒಂದು ಟಗರಿಗೆ? ಈಗ ಟಗರಿಗೆ ನಿಮ್ಮ ಹತ್ರ 30 ಮರಿ. ನಂದು ಇಷ್ಟು ದೊಡ್ಡದಿಲ್ಲ. 30 ಮರಿಯಿಂದ ಎಷ್ಟು ಸೇರ್ ಕಾಳು ಹಾಕ್ತೀರಿ ಗೊಂಜಾಳ? ಒಂದು ಮರಿಗೆ ಒಂದು 250-300 ಗ್ರಾಮ್ ಗೋಧಿ ಹಚ್ಚಿಬಿಟ್ಟಿದೆ ಮರಿ. ಈಗ 6-7 ಕೆಜಿ ಮರಿ. ಈಗ ನೀವು ವಿಶೇಷವಾಗಿ ಯಾವ ಹೊಟ್ಟು ಕೊಡ್ತೀರಿ? ಹೊಟ್ಟು ಶೇಂಗಾ ಹೊಟ್ಟು, ಕಡ್ಲಿ ಹೊಟ್ಟೊಳಗೆ? ಶೇಂಗಾ ಹೊಟ್ಟೊಳಗೆ 2 ಥರ ಐತೆ, ಒಂದು ಅಬ್ಶೇಂಗಾ, ಒಂದು ಗೆಜ್ಜೆ ಶೇಂಗಾ. ಅಬ್ಶೇಂಗಾ 1 ಟೈಮ್ ಹಾಕ್ತೀವಿ, ಗೆಜ್ಜೆ ಶೇಂಗಾ 1 ಟೈಮು. ನೆಕ್ಸ್ಟ್ ಬಿಟ್ಟರೆ ಉಳ್ಳಿ ಹೊಟ್ಟು ಅಂತ ಇರ್ತೈತಿ, ಆ ಉಳ್ಳಿ ಹೊಟ್ಟು ಹಾಕ್ತೀವಿ. 3 ಹೊಟ್ಟು 3 ಹೊಟ್ಟು ಅಂದ್ರೆ 3 ಹೊಟ್ಟು ಮಿಕ್ಸ್ ಮಾಡಿ ಹಾಕ್ತೀವಿ. 3 ಹೊಟ್ಟು ಮಿಕ್ಸ್ ಮಾಡಿ. ಒಟ್ಟು ಈಗ ನೀವು ಬೇರೆ ಕಡೆ ತೊಗೊಂಡ್ರೆ ಸರ್ ನಿಮ್ಮ ಹೊಲದಾಗ ಬೆಳ್ಕೊಂಡಿದ್ದ? ಒಂದಿಷ್ಟು ಹೊರಗಡೆ ತೊಗೊತೀವಿ, ಒಂದಿಷ್ಟು ಮನ್ಯಾಗನ ಹೊಲ್ದಾಗನ ಬೆಳಿತೀವಿ ಸರ್. ಹಾಂ ಸರ್. ಈ ಟಗರು ಮರಿಗಳನ್ನ ಎಷ್ಟು ಜನ ಮೇಂಟೈನ್ ಮಾಡ್ತಾರೆ? ನಮ್ಮ ತಮ್ಮ ಒಬ್ಬರೇ ಮಾಡೋದು ಸರ್. ನಿಮ್ಮ ತಮ್ಮ ಒಬ್ಬರೇ ಮಾಡಿ. ನೀವೆಲ್ಲ ಹೊರಗೆ ನಮ್ಮ ಕೆಲಸ ನಾವು ಬೀಜ. ಓಕೆ ಸರ್. ಇವಾಗ ಏನು ಮಾಡ್ತಾರೆ ಅಂದ್ರೆ ಕೆಲವೊಂದಿಷ್ಟು ಮಂದಿ ಅವರೊಂದು ಒಳ್ಳೆ ದೊಡ್ಡ ಕೆಲಸದವ್ರು ಇರ್ತಾರೆ, ತಿಂಗಳು 50,000 ಲಕ್ಷ ಸಂಬಳ ಬರ್ತಿರ್ತಾರೆ, ನಮಗೂ ಫೋನ್ ಮಾಡಿ ಮಾತಾಡ್ತಿರ್ತಾರೆ. ಅಂಥವ್ರು ಏನು ಮಾಡ್ತಾರೆ ಅಂದ್ರೆ, ನಾನು ಟಗರು ಮಾಡಿ ಸಾಕಾಣಿಕೆ ಮಾಡಬೇಕು, ಅಷ್ಟು ಕೆಲಸ ಬಿಟ್ಟು ಬಂದು ಊರಾಗಿರ್ಬೇಕು ಅಂತ ಮಾಡ್ತಾರೆ. ಅವ್ರಿಗೆ ನಿಮ್ಮ ಒಂದು ಅನಿಸಿಕೆಯನ್ನು ಹೇಳ್ರಿ. ನಮ್ಮ ಅನಿಸಿಕೆ ಅಂದರೆ ಸರ್, ಈಗ ಒಬ್ರು ಮನ್ಯಾಗ ಯಾರೋ ಖಾಲಿ ಅಡ್ಡಾಡ್ತಿರ್ತಾರಲ್ಲ ಅಂಥವ್ರಿಗೆ ಈ ಥರ ಒಂದು ಶೆಡ್ ಮಾಡಿ ಅವ್ರಿಗೆ ಕೆಲಸಕ್ಕೆ ಹಚ್ಚಿಬಿಟ್ರೆ ಅವ್ರದ್ದು ಒಂದು ಬಿಸ್ನೆಸ್ ಪರ್ಪಸ್ಗೆ ಆಗಿಬಿಡ್ತೈತಿ. ಅದರಿಂದ ಫ್ಯಾಮ್ಲಿನೂ ಸ್ವಲ್ಪ ಡೆವಲಪ್ಮೆಂಟ್ ಆಗೋಕ್ಕೆ ಕಾರಣ ಆಗ್ತೈತಿ. ಅದಕ್ಕೋಸ್ಕರ ನಾನು ನಮ್ಮ ತಮ್ಮನ್ನ ಅದಕ್ಕೆ ಬಿಟ್ಟಿರೋ. ಹೌದು, ಅಂದ್ರೆ ನೀವು ಇದ್ದ ಕೆಲಸನ ಬಿಟ್ಟಿಲ್ಲ? ಇಲ್ಲ ಸರ್, ಇದ್ದೀನಿ. ನೀವು ಹೇಳ್ತಾ ಇದ್ದೀರಿ ಅಂದ್ರೆ ನೀವು ಇದ್ದ ಕೆಲಸವನ್ನ ಬಿಡಕ್ಕೆ ಹೋಗ್ಬೇಡ್ರಿ, ಜೊತೆನೆ ಅದ್ರ ಜೊತೆಗೆ ಯಾರ ಖಾಲಿ ಇರೋರ್ನ ಅವ್ರನ್ನೊಬ್ಬರನ್ನ ಅದಕ್ಕೆ ಆ ಒಂದು ಬಿಸ್ನೆಸ್ಗೆ ಇನ್ವಾಲ್ವ್ ಮಾಡಿಸ್ಬೇಕು. ಯಾಕಂದ್ರೆ ಸುಳ್ಳ ಅದನ್ನ ಒಳ್ಳೆ ಕೆಲಸ ಬಿಟ್ಟು ಮಾಡಕ್ಕೆ ಹೋಗ್ಬೇಡಿ. ಮಾಡಕ್ಕೆ. ಓಕೆ ಸರ್, ಒಂದು ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಸಂದೇಶ ಸಿಗ್ತಿದೆ, ನಿಮ್ಗೆ ಧನ್ಯವಾದಗಳು. ಥ್ಯಾಂಕ್ ಯು ಸರ್. ಅಣ್ಣಾರ ನಮಸ್ಕಾರ ರೀ. ನಮಸ್ಕಾರ ರೀ. ನೀವೇನು ಕೆಲಸ ಮಾಡ್ತೀರಿ? ನಾವು ಕುರಿನ ಕಾಯ್ತೀರಿ, ಮರಿನ ಮೇಯಿಸ್ತೀವಿ ರೀ. ಕುರಿನ ಕಾಯ್ತೀರಿ, ಮರಿ? ಹೌದು ರೀ. ಈಗ ಸರ್ ನಿಮ್ಮ ಅಣ್ಣಾರು ಹೇಳಿದ್ರು ಅವ್ರೊಂದು ಕೆಲಸದೊಳಗದ್ರ. ಹೌದು ರೀ. ನೀವು ಅಂದ್ರೆ ನಿಮ್ಗೆ ಒಂದು ಮರಿ ಮಾಡಿ ಕೊಟ್ಟಾರ ನಿಮ್ಗೆ? ಹೌದು ರೀ. ಹೌದು ರೀ. ಇದರಿಂದ ನಿಮ್ಗೆ ಹೆಂಗೆ ಅನ್ಸುತ್ತೆ ರೀ? ಖುಷಿ ಅನ್ಸುತ್ತಾನ ಇಲ್ಲ ಟಗರು ಮರಿ? ಖುಷಿ ಅನಿಸ್ತದ್ರಿ, ಎಲ್ಲ ಮಾಡ್ಬೇಕಲ್ರಿ. ಈಗ ಕುರಿ ಕಾವಲ್ ಬೇಸೇನ್ರಿ ಇಲ್ಲ ಟಗರು ಮರಿ ಮೇಯಿಸ್ಕೊಂತ ಆರಾಮ ಇರೋದು ಬೇಸೆ? ಒಂದು ಲೆಕ್ಕ ನೋಡ್ರಿ, ಎಲ್ಲದು ಬೇಸ ರೀ. ಅತ್ತ ಕುರಿನ ಕಾಯ್ಬೇಕು, ಅತ್ತ ಮರಿನ ಮೇಯಿಸ್ಬೇಕು ರೀ. ಮರಿ ಮೇಯ್ಸ್. ಹೌದು ರೀ. ಈಗ ನಿಮ್ಗೆ ಕುರಿ ಅದಾವನ್ರಿ? ಹೌದು, ಅದಾವ ರೀ. ಎಷ್ಟು ಅದಾವ ರೀ? ಒಂದು 5 ಅದಾವ ರೀ. 50 ಕುರಿ ಅದಾವ. ಅಂದ್ರೆ ಕುರಿಯಾಗಿ ಹುಟ್ಟಿದ ಮರಿನ ತೊಗೊಂಡು ಸಾಕ್ತೀರಿ ಹೆಂಗೆ ನೀವು? ಅದು ಕುರಿನ ಅದಾವ ಒಂದು ಹಾಕಿದ. ಈ ಸಲ ಭಾಳ ಸಿಕ್ಕಿಲ್ಲ ರೀ. ಈ ಸಲ ಭಾಳ ಇಲ್ಲ, ಹಂಗಾಗಿ ಸಾಕ ಕೊಂಡಕ್ಕೆ ಹಾಕಿವ್ರಿ ಇಷ್ಟು. ಹೌದು ರೀ. ಅಂದ್ರೆ ಇವಾಗ ನೀವು ಭಾಳ ಮರಿ ಹತ್ತಿರೋರು ನೀವು ಒಬ್ಬರೇ ಇಲ್ಲ? ಹೌದು ರೀ. ನಮ್ಮ ಮಾವಾರು ಇರ್ತಾರೆ, ಎಲ್ಲ ಇರ್ತಾರೆ. ಈಗ ನೀವು ಮುಂಜಾನೆ ಸಂಜೆ ಮಟ್ಟ ಇಲ್ಲೇ ಫಾರ್ಮ್ನಾಗ ಇರ್ತೀರಿ ಹೆಂಗ್ರಿ? ಹೌದು ರೀ. ಒಂದು 2 ತಾಸು ಇರ್ತೀವಿ ರೀ. ಎಲ್ಲ ಕೆಲಸ ಮುಗಿಸ್ಕೊಂಡು ಒಳ್ಳೆ ಹೊಡ್ದು ಮತ್ತೆ ಒಳ್ಳೆ 3 ಗಂಟೆಗೆ ಒಳಗೆ ಬಂದ್ಬಿಡ್ತಾರೆ ಇಲ್ಲಿಗೆ. 3 ಗಂಟೆ ಬಂದ್ಬಿಡ್ತೀರಿ? ಹೌದು ರೀ. ಮುಂದೆ ಇರ್ಬೇಕಂತೇನಿಲ್ಲ? ಇರ್ಬೇಕನ್ನೋದಿಲ್ಲ ರೀ. 3 ಎಲ್ಲ ಕಾಯಿ ಕೋಳ ಹಾಕಿ ಅಡ್ಡ ಹೋಗ್ಬಿಟ್ಟು ಮುಗಿತು. ಒಳ್ಳೆ 4 ಗಂಟೆಗೆ ಬಂದು ನಡೀತೈತೆ ಇಲ್ಲಿ. ಅಂದ್ರೆ ಮುಂಜಾನೆ ಒಂದು 2 ತಾಸು ಕೆಲಸ ಮಾಡಿ 2 ತಾಸು ಕೆಲಸ ಮಾಡಿ ಕಸ ದಬ್ಬಿ ಒಟ್ಟು ಹಾಕಿ ಹೋಗ್ಬಿಟ್ಟು ಮುಗಿತು. ಸಂಜೆ 2 ಕೆಲಸ ಮಾಡಿ ಮುಗಿದು ಶಾಂತಿ. ಇಷ್ಟು ಕೆಲಸ, ಆರಾಮ ಕೆಲಸ ಇಷ್ಟ ಅದೇ. ಈ ಹೊಲಗೂ ಮಾಡ್ಕೊಂತೀರಿ? ಹಾಂ, ಎಲ್ಲ ಮಾಡ್ತೀವಿ. ಹೊಲ ಎಲ್ಲ ಗಳೆ ಹೊಡಿತೀವಿ, ಎಲ್ಲ ಮಾಡ್ತೀವಿ. ಈಗ ನೀವು ನಿಮ್ಮ ಪ್ರಕಾರ ಎಷ್ಟು ತಿಂಗಳು ಮಾಡಿದ್ರೆ ಚಂದ ಮರಿನ? ಅಂದ್ರೆ ಎಷ್ಟು ತಿಂಗಳು ಸಾಕಿರಿ ಚಂದ ಒಳ್ಳೆ ಲಾಭ? 6 ತಿಂಗಳು ಮಾಡಿದ್ರೆ ಲಾಭ ಐತ್ರಿ ಅದು. 3 ತಿಂಗಳು ಮಾಡಿದ್ರೆ ಹಂಗೂ ಐತ್ರಿ, ಸಿಗಲ್ರಿ. 3 ತಿಂಗಳು ಮತ್ತೆ 3 ತಿಂಗಳು ಅಂದ್ರೆ ಅದಷ್ಟು ಕಡಿಮೆ ಆಗುತ್ತೆ. ಕಮ್ಮಿ ಆಗುತ್ತೆ, ಸ್ವಲ್ಪ ರೇಟ್ ಕಮ್ಮಿ ಆಗುತ್ತೆ ರೀ. 6 ತಿಂಗಳು ಎಷ್ಟು ಮೇಯಿಸಿದ್ರೆ ಸ್ವಲ್ಪ ಜಾಸ್ತಿ ಸಿಗುತ್ತೆ. ಹೌದು. ಓಕೆ ರೀ, ನಿಮ್ಮ ಒಳ್ಳೆ ಬಿಸ್ನೆಸ್ಸಿಗೆ ನಮ್ಮ ಕಡೆಯಿಂದ ಹಾರೈಸ್ತೀವಿ, ಒಳ್ಳೇದಾಗಲಿ ಅಂತೇಳಿ. ಹೌದು. ಧನ್ಯವಾದ. ಹೌದು ಸರ್.